ನಮಸ್ಕಾರ, ನ್ಯೂಸ್ ವಿತ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಇದೀಗ ಹೆಡ್ಲೈನ್ಸ್. ವರ್ಷದ ಆರಂಭದಲ್ಲಿ ಭಾರತ ವಿಶ್ವ ದಾಖಲೆ, ಚೀನಾ ಮೀರಿಸಿ ಮುನ್ನುಗ್ಗಿದ ಇಂಡಿಯಾ, ಮೊದಲ ದಿನವೇ ಹೆಚ್ಚು ಮಕ್ಕಳ ಜನನ. ಸಚಿವ ಸೋಮಣ್ಣ ಕಾರು ಬಿಟ್ಟ, ಎಸ್ಐಗೆ ಎಸ್ಪಿ ಕ್ಲಾಸ್, ನಾವೇನಿಲ್ಲಿ ಕಸ ಗುಡಿಸೋಕೆ ಬಂದಿದ್ದೀವ, ಮಿನಿಸ್ಟರ್ ಕಾರ್ ಬಿಟ್ಟಿದ್ದಕ್ಕೆ ಕೆಂಡಾಮಂಡಲ. ಮಂಗಳೂರು ಗಲಾಟೆಗೆ ಕಾಂಗ್ರೆಸ್ ನೇರ ಕಾರಣ, ಅವರು ಸುಮ್ಮನಿದ್ರೆ ಅನಾಹುತಗಳೇ ಆಗುತ್ತಿರಲಿಲ್ಲ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ ರವಿಕುಮಾರ್ ಕಿಡಿ. ವಾರ್ತೆಗಳ ವಿವರ. ಮಹದಾಯಿ ನ್ಯಾಯಾಧೀಕರಣದ ತೀರ್ಪಿನಂತೆ ಕೂಡಲೇ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯದ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಿದರು. ಬುಧವಾರದಂದು ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರ ಸೇನೆ ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳು ಸೇರಿ ಪ್ರತಿಭಟನೆ ನಡೆಸಿದರು. ರಾಣಿ ಚೆನ್ನಮ್ಮ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆಯನ್ನು ನಡೆಸಿ ಮಹದಾಯಿ ನ್ಯಾಯಾಧೀಕರಣಕ್ಕೆ ಸಂಬಂಧಿಸಿದಂತೆ ತೀರ್ಪು ಹೊರಬಿದ್ದಿದ್ದು, ಇದಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ಅಧಿಸೂಚನೆ ಹೊರಡಿಸಬೇಕು. ಜನವರಿ 2ರಂದು ಪ್ರಧಾನಿ ಮೋದಿ ತುಮಕೂರಿನಲ್ಲಿ ನಡೆಯುವ ರೈತ ಸಮಾವೇಶಕ್ಕೆ ಆಗಮಿಸುತ್ತಿದ್ದು, ಈ ಸಮಾವೇಶದಲ್ಲಿ ಮಹದಾಯಿ ಹೋರಾಟದ ಬಗ್ಗೆ ಮಾತನಾಡುತ್ತಾರೆಂಬ ಆಶಾ ಕಿರಣ ಇಟ್ಟುಕೊಂಡಿದ್ದೇವೆ. ಹೊಸ ವರ್ಷಕ್ಕೆ ಮೋದಿ ಹೊಸ ಸುದ್ದಿ ಕೊಡಬೇಕು. ಇನ್ನು ನ್ಯಾಯಾಧೀಕರಣ ತೀರ್ಪಿನಲ್ಲಿ ಕರ್ನಾಟಕಕ್ಕೆ ಕೇವಲ 13.5 TMC ನೀರನ್ನು ಮಾತ್ರ ಹಂಚಿಕೆ ಮಾಡಿದ್ದು ಅನ್ಯಾಯವಾಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರವು ಸಾಂವಿಧಾನಿಕ ಹಕ್ಕಿನ ಮೂಲಕ ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆಯನ್ನು ಸೌಹಾರ್ದಯುತವಾಗಿ ಬಗೆಹರಿಸಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಿ ಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ವೇಳೆ JDS ಮಾಜಿ ಶಾಸಕ NH ಕೋನರೆಡ್ಡಿ ಮಾತನಾಡಿ, ಮಹದಾಯಿ ಮತ್ತು ಕಳಸಾ ಬಂಡೂರಿ ಯೋಜನೆಗಾಗಿ ನಿರಂತರ ಹೋರಾಟ ನಡೆಯುತ್ತಲೇ ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯವು ತೀರ್ಪು ನೀಡಿ 1 ವರ್ಷ ಕಳೆದರೂ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸುತ್ತಿಲ್ಲ, ಕೂಡಲೇ ಅಧಿಸೂಚನೆ ಹೊರಡಿಸಬೇಕು ಮತ್ತು ಹೋರಾಟದಲ್ಲಿ ರೈತರ ಮೇಲಾದ ಕೇಸುಗಳನ್ನು ಹಿಂತೆಗೆದುಕೊಳ್ಳಬೇಕು ಎಂದರು. ಗಡಿ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ಸ್ಥಳೀಯ ಚುನಾವಣೆಗಳ ಲಾಭಕ್ಕಾಗಿ ಗಡಿಯ ವಿವಾದಕ್ಕೆ ಪ್ರಚೋದನೆ ಮಾಡಲಾಗುತ್ತಿದ್ದು, ಮಹಾರಾಷ್ಟ್ರವು ಬೆಳಗಾವಿ ಸುದ್ದಿಗೆ ಬಂದರೆ ಸೋಲಾಪುರ್ ಮತ್ತು ಕೊಲ್ಲಾಪುರ್ ನಮ್ಮ ರಾಜ್ಯಕ್ಕೆ ಸೇರಿಸಿಕೊಳ್ಳುತ್ತೇವೆ ಎಂದರು. ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕತೆ ವಿಚಾರಕ್ಕೆ ಸರ್ಕಾರವೇ ಕಾರಣವಾಗಿದೆ. ಇಲ್ಲಿ 9 ಕಚೇರಿಗಳನ್ನು ಪ್ರಾರಂಭಿಸಬೇಕಿತ್ತು ಮತ್ತು ಚಳಿಗಾಲ ಅಧಿವೇಶನ ನಡೆಸಬೇಕಿತ್ತು. ಅದನ್ನು ಸರ್ಕಾರ ಮಾಡದೇ ಇರುವುದು ಪ್ರತ್ಯೇಕತೆಯ ಕಾವಿಗೆ ಕಾರಣವಾಗಿದೆ. ಆದರೆ ಕರ್ನಾಟಕ ಯಾವಾಗಲೂ ಒಗ್ಗಟ್ಟಾಗಿಯೇ ಇರುತ್ತದೆ ಎಂದರು. ರೈತ ಮುಖಂಡೆ ಜಯಶ್ರೀ ಗುರ್ರನವರ್ ಮಾತನಾಡಿ, ರಾಜ್ಯದಲ್ಲಿ ಬಿಜೆಪಿ 25 ಜನ ಸಂಸದರಿದ್ದರೂ ಪ್ರಯೋಜನ ಇಲ್ಲದಂತಾಗಿದೆ. ಕೇವಲ ಮತಕ್ಕಾಗಿ ಬರುವ ಇವರಿಗೆ ರೈತರ ಸಮಸ್ಯೆ ಮತ್ತು ನೀರಿನ ಸಮಸ್ಯೆಯ ಬಗ್ಗೆ ಅರಿವಿಲ್ಲದಂತಾಗಿದೆ. ಮಹದಾಯಿ ಹೋರಾಟಕ್ಕೆ ವರ್ಷಗಳೇ ಕಳೆದಿವೆ, ಸಂಸದರು ಇನ್ನಾದರೂ ಪ್ರಧಾನಿ ಗಮನಕ್ಕೆ ತರಲಿ ಎಂದು ವಾಗ್ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ JDS ಜಿಲ್ಲಾಧ್ಯಕ್ಷ ಶಂಕರ್ ಮಡಲಗಿ, ರೈತ ಮುಖಂಡ ಚುನ್ನಪ್ಪ ಪೂಜಾರಿ, ಪ್ರಕಾಶ್ ನಾಯಕ್, ಸೋಮೂರ್ ಐನಪುರ್ ಸೇರಿದಂತೆ ಇನ್ನಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಕರ್ನಾಟಕ ಆ ತೀರ್ಪಿಗೆ ಬದ್ಧತೆ ಅಂತಿಕೊಂಡು ಹೇಳ್ತಿದ್ರು. ತೀರ್ಪು ಬಂದು 1 ವರ್ಷ 4 ತಿಂಗಳಾದರೂ ಕೂಡ ಇವತ್ತಿಗೂ ಕೂಡ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸ್ತಾ ಇಲ್ಲ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಗದಗಿನಲ್ಲಿ ಚುನಾವಣೆ ಸಂದರ್ಭದಲ್ಲಿ ಬಂದಾಗ 2 ತಿಂಗಳಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತಿದ್ರು. ಸನ್ಮಾನ್ಯ ಯಡಿಯೂರಪ್ಪನವರು ಗೋವಾ ಮುಖ್ಯಮಂತ್ರಿಗಳು ಒಪ್ಪ್ಯಾರ ಅಂತಿಕೊಂಡು ಹೇಳಿ ಹುಬ್ಬಳ್ಳಿಯ ಸಭೆಯಲ್ಲಿ ಆ ಪತ್ರವನ್ನು ಪ್ರಸ್ತಾಪ ಮಾಡಿದರು. ನಮಗೇನು ಬೇಡ, ಇವತ್ತು ನಮಗಿರ್ತಕ್ಕಂಥ ಒಂದೇ ಒಂದು ಬೇಡಿಕೆ, ಮಹದಾಯಿ ನ್ಯಾಯದ ಪ್ರಕಾರ ತಕ್ಷಣ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿಬಿಟ್ರೆ 100% ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾ ಹೇಳ್ತಿದ್ದೆ, ಯಾವುದೇ ಒಂದು ವಿಷಯ ಬಂದಾಗ ಯಾವ ಪರ್ ಕೋರ್ಟ್ ಆದೇಶ ಮಾಡಬೇಕು. ನಾಳೆ ಅವರು ತುಮಕೂರಿಗೆ ಬರ್ತಾ ಇದ್ದಾರೆ, ರೈತ ಸಮಾವೇಶದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ರೈತರಿಗೋಸ್ಕರ ಭಾಗವಹಿಸ್ತಾ ಇದ್ದೀರಾ ನೀವು? ನೀವು ಸೃಷ್ಟಿ ಮಾಡಿರುವಂಥ ರೈತರನ್ನ ಕರ್ಕೊಂಡ್ಬಂದು ನೀವು ಭಾಗವಹಿಸಿಬಿಟ್ಟು ಅವ್ರಿಗೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದೀರಾ? ಮೂಲ ಏನು ನೆನೆಗುದ್ದಿ ಬಿದ್ದಿರುವಂತೆ ತಲಾ ಹೋರಾಟ ಮಾಡ್ಕೊಂಡು ಬಂದಿರುವಂತಹ ಮಹದಾಯಿ ವಿಷಯನ ಇತ್ಯರ್ಥ ಮಾಡಿ ನೀವು ಜನರಿಗೆ ಒಂದು ರೈತರಿಗೆ ಒಂದು ಕೊಡುಗೆಯಾಗಿ ನೀವು ಕೊಡ್ತೀರಾ ಅಂತೇಳಿ ನಾವು ಕೂಡ ಇವತ್ತಿಗೆ ಆಶಾದಾಯಕರಾಗಿದ್ದೀವಿ. ಅದಕ್ಕೆ ನೀವು ಪೂರಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಒಂದು ಮನವಿ ಮಾಡ್ತೀವಿ. ಒಂದು ವೇಳೆ ನೀವು ಈ ರೀತಿಯೆಲ್ಲ ಬೇರೆ ಬೇರೆ ವಿಷಯಗಳನ್ನ ಇಟ್ಕೊಂಡು ಇದನ್ನು ಮಾಡೋದು ಸರಿಯಲ್ಲ ಅಂತ ನಮಗನ್ಸುತ್ತೆ. ದಯವಿಟ್ಟು ರೈತರ ಬಗ್ಗೆ ಕಾಳಜಿನ ತೋರಿಸ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹೊಸ ವರ್ಷದ ಮೊದಲ ದಿನವೇ ಮತ್ತೆ ಪ್ರತ್ಯೇಕ ರಾಜ್ಯದ ಕೂಗು ಮುನ್ನೆಲೆಗೆ ಬಂದಿದೆ. ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಬಂದರೂ ಉತ್ತರ ಕರ್ನಾಟಕವನ್ನ ನಿರಂತರವಾಗಿ ನಿರ್ಲಕ್ಷಿಸುತ್ತಾ ಬಂದಿದೆ. ಹೀಗಾಗಿ ಬೆಳಗಾವಿ, ಧಾರವಾಡ, ಬಾಗಲಕೋಟೆ ಸೇರಿದಂತೆ 13 ಜಿಲ್ಲೆಗಳ ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಮಾಡಬೇಕೆಂದು ಉತ್ತರ ಕರ್ನಾಟಕ ಪ್ರತ್ಯೇಕ ಹೋರಾಟ ಸಮಿತಿ ಬಾಗೇಪಾಡಿಯಲ್ಲಿ ಪ್ರತ್ಯೇಕ ಧ್ವಜ ಹಾರಿಸಲು ಮುಂದಾಗಿದ್ದು ಪೊಲೀಸರು ಅವರನ್ನು ಬಂಧಿಸಿದ್ದಾರೆ. ಕಳೆದ ವರ್ಷ ಬಾಗಲಕೋಟೆಯಲ್ಲಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಭೀಮಪ್ಪ ಗಡಾದ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಜನವರಿ 1ರಂದು ಪ್ರತ್ಯೇಕ ಉತ್ತರ ಕರ್ನಾಟಕ ಧ್ವಜಾರೋಹಣ ಮಾಡಬೇಕು ಅಂತ ನಿರ್ಣಯ ಮಾಡಲಾಗಿತ್ತು. ಹೀಗಾಗಿ ಇಂದು ಹೊಸ ವರ್ಷಕ್ಕೆ ಹೊಸ ರಾಜ್ಯವೆಂದು ಉತ್ತರ ಕರ್ನಾಟಕ ಪ್ರತ್ಯೇಕ ಧ್ವಜಾರೋಹಣ ನೆರವೇರಿಸುತ್ತಿರುವುದಾಗಿ ಹೋರಾಟಗಾರರು ತಿಳಿಸಿದರು.
ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ ಹಿರೇಭಾಗಿವಾಡಿ ಠಾಣೆಯ ಪೊಲೀಸರು ಹೋರಾಟಗಾರನ ವಶಕ್ಕೆ ಪಡೆದು ಹಸಿರು ಹಳದಿ ಕೆಂಪು ಬಣ್ಣದ ಧ್ವಜವನ್ನ ಜಪ್ತಿ ಮಾಡಿಕೊಂಡ್ರು. ಸುಮಾರು 430 ಕೋಟಿ ವೆಚ್ಚ ಮಾಡಿ ನಿರ್ಮಾಣ ಮಾಡಿರುವ ಬೆಳಗಾವಿಯ ಸುವರ್ಣಸೌಧದಲ್ಲಿ ಇಲ್ಲಿ ಹೆಗ್ಗಣ ಹಾವುಗಳು ಓಡಾಡುತ್ತಿವೆ. ಇನ್ನೂ ಸಹ ಪ್ರಮುಖ ಇಲಾಖೆಗಳ ಕಚೇರಿಗಳು ಸುವರ್ಣಸೌಧಕ್ಕೆ ಸ್ಥಳಾಂತರಗೊಳ್ಳುತ್ತಿಲ್ಲ ಅಂತ ಹೋರಾಟಗಾರರು ಸಿಎಂಬಿಎಸ್ವೈ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ರಾಜ್ಯೋತ್ಸವ ದಿನಕ್ಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಕೇ ಬೇಕು ಬೇಕೇ ಬೇಕು ಒಂದನ್ನ ಉತ್ತರ ಕರ್ನಾಟಕದ ರಾಜ್ಯೋತ್ಸವ ದಿನ ಅಂತ ಆಚರಣೆ ಮಾಡಬೇಕು ಅನ್ನುವಂಥ ನಿರ್ಣಯನ ನಮ್ಮ ಗೌರವ ಅಧ್ಯಕ್ಷರಾದಂಥ ಚಿರಂತಿಮಠ ಸ್ವಾಮೀಜಿ ಅವರು ನಿರ್ಣಯ ತಗೊಂಡ್ರು. ನಮ್ಮ ಭೀಮಪ್ಪ ಗಡದವರು, ನಾಗೇಶ್ ಗುಳಶೆಟ್ಟಿ ಅವರು, ಎಲ್ಲ ಜಿಲ್ಲಾ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಒಂದು ನಿರ್ಣಯ ಆಯಿತು. ಜನವರಿ 1 ನಾವು ಉತ್ತರ ಕರ್ನಾಟಕ ರಾಜ್ಯೋತ್ಸವ ಅಂತ ಆಚರಣೆ ಮಾಡುವಂಥ ಒಂದು ಇವತ್ತಿನ ದಿವಸ ನಮಗೆ ಹರಿಶ ಅನ್ನಿಸ್ತದೆ. ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು ಮತ್ತು ಈ ಹಿಂದಿನ ಸರ್ಕಾರಗಳ ಒಂದು ನಮಗೆ ಆಶ್ವಾಸನೆಯನ್ನು ಕೊಟ್ಟು ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ JDS ಮತ್ತು ಕಾಂಗ್ರೆಸ್ ಜಾಯಿಂಟ್ ಗೌರ್ಮೆಂಟ್ ಇದ್ದಾಗ ಬೆಳಗಾವಿಯಲ್ಲಿ ಲೇಡಿ ಸಿಂಗಂ ಎಂದೇ ಪ್ರಸಿದ್ಧಿ ಪಡೆದಿದ್ದ ಖಡಕ್ ಪೊಲೀಸ್ ಅಧಿಕಾರಿಯಾಗಿದ್ದ DCP ಸೀಮಾ ಲಾಟ್ಕರ್ ಅವರನ್ನ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಸೀಮಾ ಲಾಟ್ಕರ್ ಅವರನ್ನ ವರ್ಗಾವಣೆ ಮಾಡಿದ ಬೆನ್ನಲ್ಲೇ ಸೀಮಿ ಮರಿಯಂ ಜಾರ್ಜ್ ಅವರನ್ನ ಬೆಳಗಾವಿಯ ಕಾನೂನು ಸುವ್ಯವಸ್ಥೆ ವಿಭಾಗದ DCPಯನ್ನಾಗಿ ನೇಮಿಸಲಾಗಿದೆ. ಬೆಳಗಾವಿ DCPಯಾಗಿದ್ದ ಸೀಮಾ ಲಾಟ್ಕರ್ ಅವರು ಅನೇಕ ಸೂಕ್ಷ್ಮ ಸಂದರ್ಭಗಳಲ್ಲಿ ತಮ್ಮ ಖಡಕ್ ಧೋರಣೆಯಿಂದ ಬೆಳಗಾವಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ಕಾಪಾಡಿ ಬೆಳಗಾವಿಯ ಲೇಡಿ ಸಿಂಗಂ ಎನಿಸಿಕೊಂಡಿದ್ರು. ಬಾಳೆಹಣ್ಣುಗಳನ್ನ ಕಟ್ ಮಾಡುವ ಮೂಲಕ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ರಬಕವಿ ಬನ್ಹಟ್ಟಿ ತಾಲೂಕು ಘಟಕದ ವತಿಯಿಂದ ಹೊಸ ವರ್ಷಾಚರಣೆ ಆಚರಿಸಿದರು. ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ ಸೇವನೆ ಮಾಡುವುದು ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವುದು, ಅದರ ಬದಲಾಗಿ ಪ್ರಕೃತಿ ದತ್ತವಾಗಿ ದೊರೆಯುವ ಬಾಳೆಹಣ್ಣುಗಳನ್ನು ಕಟ್ ಮಾಡುವ ಮೂಲಕ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ರಬಕವಿ ಬನ್ಹಟ್ಟಿ ತಾಲೂಕು ಘಟಕದ ವತಿಯಿಂದ ನಗರದ ಕಿಡ್ಸ್ ಕಿಂಗ್ಡಮ್ ನರ್ಸರಿ ಶಾಲಾ ಮಕ್ಕಳಿಗೆ ಬಾಳೆಹಣ್ಣು ವಿತರಿಸಿ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆತು ಪರಿಸರ ಸ್ನೇಹಿ ಹೊಸ ವರ್ಷಾಚರಣೆಯನ್ನ ವಿಭಿನ್ನವಾಗಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ನಂದಿನಿ ಕುಲಕರ್ಣಿ, ಶೈಲಾ ಮಿರ್ಜೆ, ಕಿರಣ್ ಕರ್ಲಟ್ಟಿ, ಸಂಜಯ್ ಮಹಾಜನ್ ಉಪಸ್ಥಿತರಿದ್ದರು. ಏನ್ ಮಾಡಿದೀವಿ ಅಂತಂದ್ರ ಬಾಳೆಹಣ್ಣಿನ ಕೇಕ್ ಅನ್ನು ಮಾಡಿದೀವಿ. ಇದು ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲ ಪ್ರಾಣಿಗಳ ಇವತ್ತು ಏನ್ ಖುಷಿ ಅದಲ್ಲ, ಈ ಹಣ್ಣನ್ನು ತಿಂದ ಇನ್ನೂ ಖುಷಿ ಇಮ್ಮಡಿ ಆಕತಿ, ಹೆಚ್ಚಿಗೆ ಆಕತಿ. ಅದಕ್ಕೋಸ್ಕರ ನಮ್ಮ ಸಂಪ್ರದಾಯವನ್ನ ಪ್ರತಿಬಿಂಬಿಸುವಂತ ಈ ಒಂದು ಬಾಳೆಹಣ್ಣ ಕೇಕ್ ಅನ್ನ ನಾವಿಲ್ಲಿ ತಂದು ಇದನ್ನ ಕಟ್ ಮಾಡ್ತಾ ಇಲ್ಲ. ಕಟ್ ಮಾಡೋದು ಮತ್ತೆ ಪರಕೀಯ ಸಂಸ್ಕೃತಿ. ನಾವೇನ್ ಮಾಡಿದೀವಿ, ನಮ್ಮ ಸಂಪ್ರದಾಯ ಇದ್ವಿ, ಏನಪ್ಪ ದೀಪ ಹಚ್ಚಿದ್ವಿ, ಹೌದಿಲ್ಲ? ಅವರು ಹಚ್ಚಿದ ದೀಪವನ್ನ ಆರಿಸ್ತಾರ, ಬಟ್ ನಾವ ದೀಪ ನೋಡ್ರಿ ಯಾವ ದಿಕ್ಕಿ ಹೊಂಟದೆ ಅಂತ ಹೇಳಿಕ್ ಆಗಲ್ಲ. ಎಲ್ಲ ದಿಕ್ಕಿಗಳ ಹಂಗ ಆ ಒಂದು ದೀಪ ಹಚ್ಚುವ ನಮ್ಮ ಸಂಸ್ಕೃತಿಯನ್ನ ಇವತ್ತ ಉಳಿಸಿ ಬೆಳೆಸುವಂತ ಒಂದು ವಾಡಿಕೆಯನ್ನ ನಮ್ಮ ಘಟಕ ಇವತ್ತು ಪರಿಷತ್ ಇವತ್ತು ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಇದಕ್ಕೆ ಎಲ್ಲಾ ಪದಾಧಿಕಾರಿಗಳು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿಯೂ ಕೂಡ ಬೆಂಬಲ ನೀಡಿದ್ದಾರೆ. ನಮ್ಮ ಒಂದು ಜಿಲ್ಲಾ ಅಧ್ಯಕ್ಷರು ಇರ್ಬೋದು, ನಮ್ಮ ತಾಲೂಕು ಅಧ್ಯಕ್ಷರು, ಜೊತೆಗೆ ಎಲ್ಲ ಪದಾಧಿಕಾರಿಗಳ ಒಂದು ಸಹಯೋಗದೊಂದಿಗೆ ನಾವು ಇವತ್ತಿಲ್ಲೇ ಮತ್ತೆ ಮೇಡಮ್ ಅವ್ರಿಗೆ ಫೋನ್ ಹಚ್ಚಿದಾಗ ಆಯ್ತು ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳ ಜೊತೆಗೆ ಈ ವರ್ಷ ಇಲ್ಲಿ ಫಸ್ಟ್ ವರ್ಷದ ಇಲ್ಲೇನೆ ಮಾಡ್ರಿ ಅಂತಂದಾಗ ಇನ್ನೂ ಖುಷಿ ಆಯ್ತು. ಯಾಕಂತಂದ್ರ ಇಂಥ ಸೌಭಾಗ್ಯವನ್ನ ಮೇಡಮ್ ಅವರು ಮತ್ತೆ ಕುಲಕರ್ಣಿ ಸರ್ ಒದಗಿಸ್ಕೊಡ್ತಾರಂತ ಹೇಳಿಕೆ ಮತ್ತು ಬಹಳ ಜೋರಾಗಿ ಒಂದು ಚಪ್ಪಾಳೆ ಮೂಲಕ ನಾವು ಇವತ್ತು ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ನಾನು ಹೊಸ ವರ್ಷದ ಕುರಿತಾಗಿ ನಾನೇ ಬರೆದಂತ ಒಂದು ಕವನವನ್ನ ನಿಮ್ಮ ಮುಂದೆ ವಾಚನ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೇಳ್ತಿರಲ್ಲ, ಕೇಳ್ತಿರಪ್ಪಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಕುಶಾಲ ವಾಗ್ಮೋರೆಯವರ ಸಮಾಜ ಸೇವೆಯನ್ನು ಗುರುತಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಲಾಯಿತು.
ಯಾವಾಗಲೂ ಸಮಾಜ ಸೇವೆ ಹಾಗೂ ಜನರ ಕಷ್ಟ ಹಾಗೂ ನ್ಯಾಯಯುತ ವ್ಯಕ್ತಿ ಹಾಗೂ ಯಾವಾಗಲೂ ಜನರ ಕಷ್ಟದಲ್ಲಿ ಭಾಗಿಯಾಗುವ ಇವರಿಗೆ ಬಾಗಲಕೋಟೆ ಜಿಲ್ಲೆಯಿಂದ ಕುಶಲ್ ವಾಗ್ಮೋರೆ ಅವರನ್ನು ಗುರುತಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರತ್ನ ಪ್ರಶಸ್ತಿಯನ್ನ ಕಲಬುರಗಿಯಲ್ಲಿ ನೀಡಿ ಸತ್ಕರಿಸಲಾಯಿತು. ಯಾವತ್ತು ಸಮಾಜ ಸೇವೆಯಲ್ಲಿ ತೊಡಗಿರುವಂತಹ ಕೆಲವರನ್ನ ಹುಡುಕಾಡಿ ಅವರನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರತ್ನ ಪ್ರಶಸ್ತಿಗೆ ಸೆಲೆಕ್ಟ್ ಮಾಡಿ ಅವಾರ್ಡ್ಗಳನ್ನ ಕೊಡುವಂತಹ ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಎಸ್ ಎಸ್ ತಾವಡೆ ಅವರು ತುಂಬಾ ಚೆನ್ನಾಗಿ ನೆರವೇರಿಸಿಕೊಟ್ರು. ಈ ಸಮಯದಲ್ಲಿ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕಾರ್ಯಕ್ರಮವಾಗಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲ ಪ್ರಶಸ್ತಿ ಸಂಸ್ಥೆಗಳಿಗೆ ಅಭಿನಂದನೆಗಳು. ಧನ್ವಂತರಿ ಸೈನ್ಸ್ ಆಯುರ್ವೇದಿಕ್ ಪ್ರಾಡಕ್ಟ್ ಲಾಂಚ್ ಕಾರ್ಯಕ್ರಮ ನೆರವೇರಿತು. ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಲೀಡರ್ ವೆಂಕಟೇಶ್ ಕರ್ಸುಲೆ, ಪರಮೇಶ್ವರ್ ಭೋಪಿ, ಗಜಾನನ್ ಪವಾರ್, ಶೋಭಾ ತಾವದ್ದಾರೆ, ವೆಟ್ಟಲ್ ಕುಂಬಾರ್, ಮಹಾದೇವಿ ಕುಂಬಾರ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಆಯುರ್ವೇದಿಕ್ ವೈದ್ಯಕೀಯ ಔಷಧಿಗಳು ಅತಿ ಕಡಿಮೆ ದರದಲ್ಲಿ ಸಿಗುತ್ತವೆ. ಈ ಸಮಯದಲ್ಲಿ CMD ಮಾತನಾಡಿ ಇನ್ನು ಕೆಲವೇ ದಿನದಲ್ಲಿ 100 ಪ್ರೊಡಕ್ಟ್ ಲಾಂಚ್ ಮಾಡುವುದಾಗಿ ಹೇಳಿದರು. ಈ ಕಂಪನಿಯು ನಿಮ್ಮೆಲ್ಲರ ಸಹಕಾರದಿಂದ ಅತಿ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ದೊಡ್ಡ ಪ್ರಮಾಣದಲ್ಲಿ ಮುಂದುವರಿಯುವುದಾಗಿ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಒರಿಸ್ಸಾ, ಬೆಂಗಾಲ್, ಜಾರ್ಖಂಡ್, ಛತ್ತೀಸ್ಗಢ, ಉತ್ತರ ಪ್ರದೇಶ್, ಚಂದಗಢ್, ಆಸಾಂ, ಗೋವಾ, ಡೆಲ್ಲಿ, ರಾಜಸ್ಥಾನ್, ಬಿಹಾರ್ ಇನ್ನು ಹಲವಾರು ರಾಜ್ಯ ಮತ್ತು ದೇಶಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅಭಿಷೇಕ್ ಜಿ ಐಸಾ ಮತ್ ದೇಗೇ ಮೇ ಡರ್ ಜಾಊಂಗಾ ಅರೇ ಐಸೇ ಮೇ ಡರ್ ರಹಾ ಹೂಂ ಯಾರ್ ಸಹಿ ಬಾತ್ ಹೈ ಮಾಜಾ ಡಾಯಲಾಗ್ ಮಾರ್ ಲೇತ್ಗೆ ಸಹಿ ಬಾತ್ ಹೈ ಮೈ ತುಮ್ಸೆ ಡಾಯಲಾಗ್ ಕಿತಾ ದೋ ಯೇ ದಾವಾ ಆಜ್ ಕುಛ ನಾ ಕುಛ ಬೋಲೂಂಗಾ ಮೈಕ್ ಅಪ್ನೆ ಸಾಮ್ನೆ ಠೀಕ್ ಹೈ ಕಭಿ ಬೋಲಾ ನಹೀ ಆಜ್ ಬೋಲೂಂಗಾ ಜರೂರ್ ಕೋಶಿಶ್ ಕರೂಂಗಾ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಹುಂಕಲ್ಕೆ ಹೋಗುವ ರಸ್ತೆ ಮಾರ್ಗದಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಅದೃಷ್ಟವಿಷಾದ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಕಾರು ಚಾಲಕನಿಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಿಸಲಾಯಿತು. ಈಗಿನ ಯುಗದಲ್ಲಿ ಎಲ್ಲರೂ ಬ್ರಿಟಿಷರು ಬಿಟ್ಟು ಹೋದ ಈ ಹೊಸ ವರ್ಷವನ್ನು ಆಚರಿಸುತ್ತಾರೆ. ಆದರೆ ಜಮಖಂಡಿ ನಗರದ ಭೀಮಾ ಆರ್ಮಿ ಯುವಕರು ಎಲ್ಲರಿಗೂ ಮಾದರಿಯಾಗುವ ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಜಮಖಂಡಿ ನಗರದಲ್ಲಿ ಅದ್ದೂರಿಯಾಗಿ ಆಚರಿಸಿದರು. ಭಾರತ ಏಕತಾ ಮಿಷನ್ ಬಾಗಲಕೋಟೆ ಜಿಲ್ಲಾ ಘಟಕದ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಜಮಖಂಡಿ ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕೇಕ್ ಕತ್ತರಿಸುವ ಮೂಲಕ ಸಿಹಿ ಹಂಚಿ ಅತಿ ವಿಜೃಂಭಣೆಯಿಂದ ಆಚರಿಸಿದರು. ಅಲಿಗಢ ವಿಶ್ವವಿದ್ಯಾಲಯ ಸೇರಿ ದೇಶದ ಪ್ರಮುಖ ನಗರಗಳಲ್ಲಿ ಮತ್ತು ಮಂಗಳೂರು ಗಲಾಟೆಗೆ ಕಾಂಗ್ರೆಸ್ ನೇರ ಕಾರಣ.
ಅವರು ಸುಮ್ಮನಿದ್ರೆ ಅನಾಹುತಗಳಲ್ಲೇ ಆಗುತ್ತಿರಲಿಲ್ಲ. ಪೊಲೀಸರ ಮೇಲೆ ಹಲ್ಲೆ ಮತ್ತು ಆಸ್ತಿಪಾಸ್ತಿ ನಷ್ಟಕ್ಕೆ ಕಾಂಗ್ರೆಸ್ ಕಾರಣವಾಗಿದೆ. ಇದಕ್ಕೆ ಕ್ಷಮೆಯಾಚನೆ ಮಾಡಬೇಕೆಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ ರವಿಕುಮಾರ್ ಆಗ್ರಹಿಸಿದ್ದಾರೆ. ಅಲಿಘಡ್ ವಿಶ್ವವಿದ್ಯಾಲಯ ಸೇರಿ ದೇಶದ ಪ್ರಮುಖ ನಗರದಲ್ಲಿ ಮತ್ತು ಮಂಗಳೂರು ಗಲಾಟೆಗೆ ಕಾಂಗ್ರೆಸ್ ನೇರ ಕಾರಣ. ಅವರು ಸುಮ್ಮನಿದ್ರೆ ಅನಾಹುತಗಳೇ ಆಗುತ್ತಿರಲಿಲ್ಲ. ಪೊಲೀಸರ ಮೇಲೆ ಹಲ್ಲೆ ಹಾಗೂ ಆಸ್ತಿಪಾಸ್ತಿ ನಷ್ಟಕ್ಕೆ ಕಾಂಗ್ರೆಸ್ ಕಾರಣ. ಹಾಗಾಗಿ ಇದಕ್ಕಾಗಿ ಕಾಂಗ್ರೆಸ್ ಕ್ಷಮೆಯಾಚಿಸಬೇಕೆಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ ರವಿಕುಮಾರ್ ಆಗ್ರಹಿಸಿದ್ದಾರೆ. ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪೌರತ್ವ ಕಾಯ್ದೆಯನ್ನ ಬಿಜೆಪಿ ತಂದಿಲ್ಲ, ನೆಹರು ತಂದಿದ್ದು. ರಾಜೀವ್ ಗಾಂಧಿ ಮೊದಲ ಬಾರಿಗೆ ತಿದ್ದುಪಡಿ ಮಾಡಿದ್ದರು. ಒಟ್ಟು 4 ಬಾರಿ ತಿದ್ದುಪಡಿಸಲಾಗಿದೆ. ಅಟಲ್ ಸರ್ಕಾರದ ವೇಳೆ ಮನಮೋಹನ್ ಸಿಂಗ್ ಬಾಂಗ್ಲಾ ಅಲ್ಪಸಂಖ್ಯಾತರಿಗೆ ಪೌರತ್ವ ಕೊಡುವ ಬೇಡಿಕೆ ಏರಿಸಿದ್ದರು. ಈ ಕಾಯ್ದೆಯ ಸಿಂಹಪಾಲು ಕೆಲಸ ಕಾಂಗ್ರೆಸ್ ಸರ್ಕಾರವೇ ಮಾಡಿದೆ. 1985 ರಾಜೀವ್ ಗಾಂಧಿ ತಂದಿದ್ದ ವಿಧೇಯಕ್ಕೆ ನೀವೇ ವಿರೋಧ ಮಾಡುತ್ತಿದ್ದೀರಿ, ನಿಮ್ಮ ಪ್ರತಿ ನಿರ್ಧಾರವನ್ನ ನೀವೇ ವಿರೋಧಿಸುತ್ತಿದ್ದೀರಲ್ಲವೇ ಎಂದು ಸೋನಿಯಾ ಗಾಂಧಿ ಅವರನ್ನ ಪ್ರಶ್ನಿಸಿದರು. ನಿನ್ನೆಗೆ ಇಡೀ ಇವತ್ತಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ 10 ವಿಭಾಗಗಳಲ್ಲಿ ನಮ್ಮದು ಕಾರ್ಯಾಗಾರಗಳಾಗಿದೆ ಮತ್ತು 300 ಮಂಡಲ ಕೇಂದ್ರಗಳಲ್ಲಿ ನಾವು ಕಾರ್ಯಾಗಾರಗಳನ್ನು ಮಾಡ್ತೇವೆ. 30 ಜಿಲ್ಲೆಗಳಲ್ಲಿ ನಾವು ಕಾರ್ಯಾಗಾರಗಳನ್ನು ಮಾಡ್ತೇವೆ ಮತ್ತು 5 ಕೇಂದ್ರಗಳಲ್ಲಿ ಬೃಹತ್ ರ್ಯಾಲಿಗಳನ್ನು ಮಾಡ್ತೇವೆ. ಬೆಂಗಳೂರಿನಲ್ಲಿ 100,000 ಹೆಚ್ಚು ಜನ ಈ ರ್ಯಾಲಿ ಭಾಗವಹಿಸ್ತಾರೆ. ದಿನಾಂಕ ಇಷ್ಟರಲ್ಲೇ ನಾವು ನಿಗದಿ ಮಾಡೋರಿದ್ದೇವೆ. ಮಂಗಳೂರಿನಲ್ಲಿ 50,000 ಹೆಚ್ಚು ಜನ ಸೇರ್ತಾರೆ. ಹುಬ್ಳಿನಲ್ಲಿ 50,000 ಜನಕ್ಕಿಂತ ಹೆಚ್ಚು ಜನ ಸೇರ್ತಾರೆ. ಯಾರು ರೆಫ್ಯೂಜೀಸ್ ಈಗ ಪೌರತ್ವ ಸಿಕ್ಕಿದೆ ಅನೇಕರಿಗೆ, ಇನ್ನೂ ಅನೇಕರು ಪೌರತ್ವ ಸಿಕ್ಕಿಲ್ಲ, ಸಿಂಧನೂರಿನಲ್ಲಿದ್ದಾರೆ, ಬಾಂಗ್ಲಾದೇಶದಿಂದ ಬಂದಿರತಕ್ಕಂಥ ಅಲ್ಪಸಂಖ್ಯಾತರು, ಆ ಜಾಗದಲ್ಲೂ ಕೂಡ ಒಂದು ದೊಡ್ಡ ರ್ಯಾಲಿಯನ್ನು ನಾವು ಮಾಡೋರಿದ್ದೇವೆ. ಅಲ್ಲೂ ಕೂಡ ಸುಮಾರು 50,000 ಜನ ಸಿಂಧನೂರಿನಲ್ಲಿ ಸೇರ್ತಾರೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಅಂದರೆ ಇನ್ನು 25 ಜಿಲ್ಲಾ ಕೇಂದ್ರಗಳಲ್ಲಿ ಕನಿಷ್ಠ 25,000 ಜನ ಈ ರೀತಿ ಸೇರಿದಂಥ ಒಂದು ದೊಡ್ಡ ಜಿಲ್ಲಾ ರ್ಯಾಲಿಗಳನ್ನು ಕೂಡ ನಾವು ಮಾಡೋರಿದ್ದೇವೆ. ಈ ರ್ಯಾಲಿಗಳಲ್ಲಿ ಕಾರ್ಯಾಗಾರಗಳಲ್ಲಿ ಇವರು ಧರ್ಮದ ಆಧಾರದ ಮೇಲೆ ಏನನ್ನ ಕೊಡಬೇಡಿ, ಪೌರತ್ವವನ್ನು ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಪ್ರಶ್ನೆಯನ್ನು ಕೇಳ್ತೇವೆ, ಈ ದೇಶನ ವಿಭಜನೆ ಮಾಡಿದ್ದು ಯಾವುದರ ಆಧಾರದ ಮೇಲೆ? ಧರ್ಮದ ಆಧಾರದ ಮೇಲೆ. ಹಾಗಂಥೇಳಿ ನೀವು ಪೌರತ್ವ ಕಾಯ್ದೆಯನ್ನು ತೆಗೆದುಕೊಂಡು ಬಂದ್ರಿ, ಅದಾದ್ಮೇಲೆ ನೀವು ಪೌರತ್ವವನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ. ಮುಗ್ಧ ಮರಾಠಿಗರನ್ನ ಮುಂದಿಟ್ಟುಕೊಂಡು ರಾಜಕೀಯ ಬೆಳೆಸಿಕೊಳ್ಳುತ್ತಿರುವ ಪುಂಡ ಎಂಇಎಸ್ ನಾಯಕರು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಉಡಾಫೆ ಉತ್ತರ ನೀಡಿದ್ದಲ್ಲದೆ ಕನ್ನಡ ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಮಾಡಿ ಪುಂಡಾಟಿಕೆ ಮೆರೆದಿದ್ದಾರೆ. ಬೆಳಗಾವಿ ಹಾಗೂ ಮಹಾರಾಷ್ಟ್ರ ಗಡಿ ವಿಷಯ ಸುಪ್ರೀಂ ಕೋರ್ಟ್ನಲ್ಲಿರುವಾಗ ಬೆಳಗಾವಿಯಲ್ಲಿರುವ ಎಂಇಎಸ್ನವರು ಯಾವುದೇ ವಿವಾದಾತ್ಮಕ ಹೇಳಿಕೆ ನೀಡುತ್ತಿಲ್ಲ. ಆದರೆ ಇತ್ತೀಚೆಗೆ ಬೆಳಗಾವಿ ಬಗ್ಗೆ ಮಾಹಿತಿ ಇಲ್ಲದವರು ಇಲ್ಲಿರುವ ಎಂಇಎಸ್ ನಾಯಕರಿಗೆ ಗುಂಡಿಕ್ಕಿ ಎಂದು ಹೇಳುವವರಿಗೆ ಹದ್ದುಬಸ್ತಿನಲ್ಲಿಡಿ ಎಂದು ಎಂಇಎಸ್ ಮುಖಂಡ ದೀಪಕ್ ದಳವಿ ಮತ್ತೆ ಪುಂಡಾಟಿಕೆ ಮೆರೆದಿದ್ದಾರೆ. ಗುರುವಾರ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಬೆಳಗಾವಿಯಲ್ಲಿರುವ ಕನ್ನಡ ಹಾಗೂ ಮರಾಠಿಗರು ಸೌಹಾರ್ದತೆಯಿಂದ ಬದುಕುತ್ತಿದ್ದಾರೆ. ಇತ್ತೀಚೆಗೆ ಕರ್ನಾಟಕ ನವನಿರ್ಮಾಣ ಸೇನೆ ರಾಜ್ಯಾಧ್ಯಕ್ಷ ಭೀಮಾಶಂಕರ್ ಪಾಟೀಲ್ ಚೆನ್ನಮ್ಮ ವೃತ್ತದಲ್ಲಿ ಎಂಇಎಸ್ ಹಾಗೂ ಮರಾಠಿಗರಿಗೆ ಗುಂಡಿಕ್ಕಿ ಎಂದು ಹೇಳಿಕೆ ನೀಡುವ ಅವರಿಗೆ ಮೊದಲು ಹತೋಟಿಯಲ್ಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. तो हम लोगों के ऊपर अत्याचार हुआ गया, इसलिए हम लोग 1956 से ये स्ट्रगल करते हैं। ये 63 ईयर्स का जो स्ट्रगल है वो बहुत पीसफुल और डेमोक्रेटिक मार्ग, लोकशाही के मार्ग से चालू है। लेकिन क्या होता है, रिसेंटली जब बहुत से प्रयास हुए हैं, पॉलिटिकल एक्टिविटीज़ हुई, पॉलिटिकल मीटिंग्स होया हुए, प्राइम मिनिस्टर ने दोनों मुख्यमंत्री को बुलाया था, लेकिन कर्नाटक के मुख्यमंत्री जब वहाँ से प्राइम मिनिस्टर का इंसल्ट करके निकल के आया, इतनी बड़ी ताकत समिति की नहीं है, दोनों को इकट्ठा करने का काम कर सकती है, लेकिन वहाँ कोई आया नहीं तो समिति कुछ भी नहीं करती। इसलिए ये सब देख के महाराष्ट्र गवर्नमेंट के सहकार्य से
हम लोगों ने ये केस सुप्रीम कोर्ट में लेके गए हैं। लास्ट 14 बरस राम का वनवास इतने बरस हो गए, वो कोर्ट में महाराष्ट्र कर्नाटक सरकार ये केस चले ऐसा कोई बर्ताव करता नहीं। वो उसको अटैक काउंटर अटैक करके हमारे लीडर कर रहे हैं, लेकिन कुछ ना कुछ तो वेरी सिली कॉजेस दे के कर्नाटक वहाँ से डेट ले रहा है। या ऐसे माहौल में ये महाराष्ट्र एकीकरण समिति के लोग जो बंदे हैं वो शांतता से ये एरिया में रहते हैं। बेलगाम में रहने वाले कोई कन्नड़ भाषी के मराठी भाषी में कोई इशू नहीं है। वो सुप्रीम कोर्ट जो निकाल देगा उसकी राह देख रहे हैं, उसका वो सम्मान करेंगे। लेकिन जो बाहर से आते हैं, ये कोई लास्ट गए हफ्ते में कोई आया था मिस्टर पाटिल करके, कुछ ये मालूम नहीं। ಪ್ರಧಾನಿ ನರೇಂದ್ರ ಮೋದಿ ತುಮಕೂರು ಸಿದ್ದಗಂಗಾ ಮಠಕ್ಕೆ ಭೇಟಿ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಭಾರೀ ಪೊಲೀಸ್ ಸರ್ಪಗಾವಲು ಹಾಕಲಾಗಿತ್ತು. ಈ ವೇಳೆ ಸಚಿವ ವಿ ಸೋಮಣ್ಣ ಕಾರಣ ಮಠದೊಳಗೆ ಬಿಟ್ಟ ಪೊಲೀಸರ ಮೇಲೆ ಎಸ್ಪಿ ಅನೂಪ್ ಶೆಟ್ಟಿ ಕೆಂಡಾಮಂಡಲರಾದ ಘಟನೆ ನಡೆದಿದೆ. ಸಿದ್ದಗಂಗಾ ಮಠದ ಎರಡನೇ ಗೇಟ್ನಲ್ಲಿ ಸೋಮಣ್ಣ ಕಾರಣ ಒಳಗೆ ಬಿಟ್ಟಿದ್ದಕ್ಕೆ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡ ಎಸ್ಪಿ ಅನೂಪ್ ಶೆಟ್ಟಿ, ಬ್ಯಾಡ್ಜ್ ಕಾಣಿಸುತ್ತಾ ನಿನಗೆ, ಒಂದು ರಿಹರ್ಸಲ್ ಬರಲ್ಲ, ಒಂದು ಮೀಟಿಂಗ್ಗೆ ಬರುವ ಯೋಗ್ಯತೆ ಇಲ್ಲ, ಟೈಂ ಪಾಸ್ ಮಾಡೋಕೆ ಬರ್ತೀರಾ ಇಲ್ಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿರುವುದಾಗಿ ಮಾಧ್ಯಮದ ವರದಿ ತಿಳಿಸಿದೆ. ಯಾವುದೇ ಗಾಡಿ ಬಿಡಬಾರದು ಎಂದು 10 ಸಲ ಹೇಳಿದ್ದೀನಿ, 3 ದಿನಗಳಿಂದ ಏನು ಕಸ ಗುಡಿಸ್ತಿದ್ದೀವಾ ಇಲ್ಲಿ, ಅಯೋಗ್ಯ, ನಮಗೆ ಮಾಡೋಕೆ ಬೇರೆ ಕೆಲಸ ಇಲ್ವಾ, ಗಾಡಿ ಬಿಡಬಾರದು ಅಂದ್ರೆ ಬಿಡಬಾರದು ಅಷ್ಟೇ ಎಂದು ತರಾಟೆಗೆ ತೆಗೆದುಕೊಂಡಿರುವುದಾಗಿ ತಿಳಿದು ಬಂದಿದೆ. ಮಕ್ಕಳಿಗೆ ರಿಹರ್ಸಲ್ ಬರಲ್ಲ, ಒಂದು ಫೋನ್ ಮಾಡಿ ಹೇಳೋ ಯೋಗ್ಯತೆ ಇಲ್ಲ ನಿಮಗೆ, ಬ್ರೀಫಿಂಗ್ ಏನು ಮಾಡಿದ್ರು ಗೊತ್ತಿಲ್ಲ, ಟೈಮ್ ಪಾಸ್ ಮಾಡಕ್ಕೆ ಬರ್ತೀರಿ ಇಲ್ಲಿ, 3 ದಿವಸದಿಂದ ಏನು ನಾವು ಕಸ ಬಿಡಿಸ್ತಾ ಇದ್ದೀವಿ, ಯೋಗ್ಯ ಸ್ಯಾಲ್ರಿ ಮಾಡಲ್ಲ ಇನ್ಚಾರ್ಜ್, ಯಾಕೆ ಎಸ್ ಪಿ ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ ಎಸ್ ಪಿ, ಮಾಡ್ಕೊಳ್ಳಿ ನಿಮ್ಗೆ ಯೋಗ್ಯತೆ ಇದ್ರೆ ಸುಮ್ಮನೆ ಯಾಕೆ ಕರೆಸ್ತೀರ, ನೀವು ಮಾಡೋಕೆ ಕೆಲಸ ಇಲ್ಲ, 10 ಸಲ ಹೇಳಿದ್ದೀನಿ ಗಾಡಿ ಬರಬಾರ್ದು ಅಂದ್ರೆ ಬಿಡಬಾರ್ದು, ಗೊತ್ತಾಗಲ್ಲ ನಿಮಗೆ, ಗೊತ್ತಾಗಲ್ಲ ಯಾವ ಯಾವ ಗಾಡಿ ಬರ್ತದೆ ಒಳಗೆ, ಯಾವ ಗಾಡಿ ಬರ್ತದೆ ಹೇಳಪ್ಪ, ಯಾವ ಗಾಡಿ ಬರ್ತದೆ ಒಳಗೆ, ಹಾಂ ಯಾರು ಕೊಡ್ಲಿ ಮತ್ತೆ ವಿದ್ಯುತ್ ಬ್ಯಾಂಕ್ ಕಟ್ಟುತ್ತೆ ಇಲ್ಲಿ, ಬ್ಯಾಂಕ್ ಕಟ್ಟುತ್ತೆ ಇಲ್ಲಿ, ಹಾಂ ಕಟ್ಟುತ್ತೆ ಇಲ್ಲ, ಮಕ್ಕಳಿಗೆ ರಿಹರ್ಸಲ್ ಬರಲ್ಲ, ಒಂದು ಫೋನ್ ಮಾಡಿ ಹೇಳೋ ಯೋಗ್ಯತೆ ಇಲ್ಲ ನಿಮಗೆ, ಬ್ರೀಫಿಂಗ್ ಏನು ಮಾಡಿದ್ರು ಗೊತ್ತಿಲ್ಲ, ಟೈಮ್ ಪಾಸ್ ಮಾಡಕ್ಕೆ ಬರ್ತೀರಿ ಇಲ್ಲಿ, 3 ದಿವಸದಿಂದ ಏನು ನಾವು ಕಸ ಬಿಡಿಸ್ತಾ ಇದ್ದೀವಿ, ಯೋಗ್ಯ ಸ್ಯಾಲ್ರಿ ಮಾಡಲ್ಲ ಇನ್ಚಾರ್ಜ್, ಯಾಕೆ ಎಸ್ ಪಿ ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ ಎಸ್ ಪಿ, ಮಾಡ್ಕೊಳ್ಳಿ ನಿಮ್ಗೆ ಯೋಗ್ಯತೆ ಇದ್ರೆ ಸುಮ್ಮನೆ ಯಾಕೆ ಕರೆಸ್ತೀರ, ನೀವು ಮಾಡೋಕೆ ಕೆಲಸ ಇಲ್ಲ, 10 ಸಲ ಹೇಳಿದ್ದೀನಿ ಗಾಡಿ ಬರಬಾರ್ದು ಅಂದ್ರೆ ಬಿಡಬಾರ್ದು, ಗೊತ್ತಾಗಲ್ಲ ನಿಮಗೆ, ಗೊತ್ತಾಗಲ್ಲ ಯಾವ ಯಾವ ಗಾಡಿ ಬರ್ತದೆ ಒಳಗೆ, ಯಾವ ಗಾಡಿ ಬರ್ತದೆ. 2020 ಜನವರಿ 1 ಹೊಸ ವರ್ಷದ ದಿನ, ಭಾರತ ದೇಶದಲ್ಲಿ ಹುಟ್ಟಿದ ಮಕ್ಕಳ ಸಂಖ್ಯೆ ಎಷ್ಟು ಗೊತ್ತಾ, ಕೇಳಿದ್ರೆ ಶಾಕ್ ಆಗ್ತೀರಾ. ಯಾಕಂದ್ರೆ ಹೊಸ ವರ್ಷಕ್ಕೆ ಸುಮಾರು 67,385 ಮಕ್ಕಳು ಜನಿಸಿದ್ದಾರೆ. ಜಗತ್ತಿನಲ್ಲಿಯೇ ಜನವರಿ 1 ಹುಟ್ಟಿದ ಶಿಶುಗಳ ಸಂಖ್ಯೆ ಭಾರತದಲ್ಲಿ ಹೆಚ್ಚಾಗಿದ್ದು ಮೊದಲ ಸ್ಥಾನ ಪಡೆದಿದೆ. ನಂತರದ ಸ್ಥಾನದಲ್ಲಿ ಚೀನಾ, ನೈಜೀರಿಯಾ, ಪಾಕಿಸ್ತಾನ, ಇಂಡೋನೇಷ್ಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಆಗಿವೆ. ಯುನಿಸೆಫ್ ಬಿಡುಗಡೆ ಮಾಡಿರುವ ಅಂಕಿಅಂಶದಿಂದ ಈ ಮಾಹಿತಿ ಹೊರಬಿದ್ದಿದ್ದು, ಜಗತ್ತಿನಲ್ಲಿ ಹೊಸ ವರ್ಷದಂದು ಜನಿಸಿದ ಅಂದಾಜು 3,92,078 ಶಿಶುಗಳಲ್ಲಿ ಶೇಕಡಾ 17% ಶಿಶುಗಳು ಭಾರತದಲ್ಲಿ ಜನಿಸಿವೆ. ಇದಾಗಿದ್ದು ವಿತ್ ನ್ಯೂಸ್ ವಿತ್ ಕರ್ನಾಟಕ, ಹೀಗೆ ನೋಡ್ತಾ ಇರಿ.